ಚಳ್ಳೆ ಅಂತ ತಿನ್ಸೋದು ಹೆಂಗ್ ಬಂದೆ ಅಂತ ಗೊತ್ತಾಗ್ಬೇಕ. ಅಯ್ಯಯ್ಯೋ ಬರೀ ಸೌಂಡ್ ಕಳಿಸತ್ತೆ, ನಮ್ಮ ತಾಯಿನೇ ಪಿಚ್ಚರೇ ಕಾಣಿಸಲ್ಲ ಬಾಸ್, ಎಲ್ಲೋಡಿದ್ಯ ಮೊದಲೇ ಬಿಡು ಬಾಸ್ ಬಿಡು. ನನ್ನ ಮಗ್ಳ ನೋಡಿ ಸರಿಯಾದ ಒಳ್ಳೆ ಸ್ಪಾಟ್ ಅಲ್ಲಿ ಸುಡ್ರು. ನನಗೆ ಸಾಥ್ ಕೊಡೋರು ಗನ್ನು ಬೇಕಾ? ಅಯ್ಯಯ್ಯೋ ಫೈರ್. ಬದುಕಿರೋ ನನ್ನ ಮಕ್ಕಳ ಆ ಕೈ ಕೊಟ್ಟು ಓಡ್ತಾವ್ರೆ ಡೆಡ್ ಬಾಡಿ, ನೀನೇ ನನಗೆ ಸಾಥ್ ಕೊಡಬೇಕು. ಹುಡುಗಿನ ಅಡ್ಡ ಆಡ್ಕೊಂಡು ಗೂಳಿ ಗೂರಿಟ್ರೆ ನನ್ನ ಮಕ್ಕಳ ಸಮಾಧಿಲೂ ನೆಂದಿಗಿರಕ್ ಬಿಡೋದಿಲ್ಲ ನಿಮ್ಮನ್ನ. ರಾತ್ರಿ ಕುಡಿದಿರೋದು ಇನ್ನೂ ಹೇಳಿದಿಲ್ಲ, ನಾನು ಫುಲ್ ಹೇಳ್ದೋಯ್ತು, ಅದಕ್ಕೆ ಬೆಳಗ್ಗೆ ಏರಿಸ್ತಾ ಇದ್ದೀನಿ. ನಾನು ಏನ್ ಹೇಳಕ್ ಬಂದೆ? ಬೆಳಿಗ್ಗೆ ಬೆಳಿಗ್ಗೆ ಬೆಡ್ ಕಾಫಿ ಕುಡಿಯೋಣ ನೀನು, ಹಲ್ಲು ಉಜ್ಜದೆ ಸರ ಕುಡಿಯೋಣ ನಾನು, ತಣ್ಣೀರ ಫ್ರಿಡ್ಜಲ್ಲಿ ಇಟ್ಟು ಕೂಲ್ ಮಾಡ್ಕೊಂಡು ಕೂಲ ಕುಡಿಯೋಣ ನೀನು. ಹತ್ಕೊಂಡು ಉರಿತಾರೋ ಇದನ್ನ ನೀರೇ ಮಿಕ್ಸ್ ಮಾಡಿದೆ ರಾ ಕುಡಿಯೋನು ನಾನು. ನಿನಗೂ ನನಗೂ ಸಿಂಕೆ ಆಗಲ್ಲ. ಒಂದ್ಸಲ ತಕೊಂಡು ಹೋಗಿದ್ಕೆ ರಾತ್ರಿ ನಿದ್ದೆ ಮಾಡ್ತಾ ನನ್ನ ಮುಂದೆ ನಿಂತಿದ್ಯಾ? ಇನ್ ಜೀವನ ಪೂರ್ತಿ ನನ್ನೊಟ್ಟಿಗೆ ಇರ್ಬೇಕು ಅನ್ಕೊಂಡ್ರೆ ಅಷ್ಟೇ, ಬಾಳಿ ಬದುಕಬೇಕು ಅಂತ ಆಸೆ ಇಟ್ಕೊಂಡ್ರೆ ಅವಳು ನೀನು ಒಂದೊಂದು ಕ್ಷಣ ಸಾವನ್ನ ತರಕೊಂಡು ಬಾಳ್ತಾರ ಅವ್ನು. ನಾನು ಇನ್ನೊಂದ್ಸಲ ಈ ಕಡೆ ತಲೆನೂ ಹಾಕ್ಬೇಡ, ಸೌಂಡ್ ಇಲ್ಲದಂಗೆ ಏನೇ ಕೇಳೋದು, ಏನೇ ಕೇಳೋದು, ಮುಖ ಹೊಡೆದು ಬಿಡ್ಬೇಕು. ನಾನು ಹೇಳೋದು ಅರ್ಥ ಆಯ್ತಲ್ಲ, ಕನ್ನಡನೇ ಅರ್ಥ ಆಗಲ್ಲ ನಿನಗೆ. ರೈಟ್ ಹೇಳು ಅಂತ ಒಂದ್ಸಲ ಹೇಳಿ ಕೇಳಿಸ್ತಲ್ಲ, ಕೇಳಿಸ್ತಲ್ಲ, ರೈಟ್ ಹೇಳು, ಹೊರಡು, ಇಟ್ಕೋ, ಬರದ್ ಬಂದಿದ್ದೆ ಅಳ್ತಾ ಹೊರಗಡೆ ಹೋಗ್ಬೇಡ, ಜನ ಅಂತ ತಿಳ್ಕೊತಾರೆ. ರೈಟೆ ಬಾಸ್, ಅವಳ ಕರ್ಕೊಂಡು ಹೋಗಿ ಮನೆಗೆ ಬಿಟ್ಬಿಟ್ಟು ಬನ್ನಿ, ಇನ್ ಯಾವನ ರೈತ ಹಾಕೊಂಡು ಹೋದ್ರೆ ಪದೇ ಪದೇ ಫೈಟ್ ಮಾಡೋಕ್ಕಾಗಲ್ಲ. ಹೇಳಿ. ಹಲೋ ನೈಂಟಿ, ಹೇಳಿ. ನಿಮ್ ಬಾಸ್ ಗೂಳಿಗೆ ನನ್ ಮೇಲೆ ಲವ್ ಇರೋದ್ರಿಂದ ತಾನೆ ನಿಮ್ಮಿಬ್ಬರನ್ನ ಬಾಡಿಗಾರ್ಡ ಕಳ್ಸಿರೋದು?